बच्चों शुभोदय। आज हम जैविक कक्षा पाठ अभ्यास करेंगे। पिछली कक्षा में टा से क्षा तक अभ्यास हुआ, इनको अब पुनरावर्तन करेंगे। देखो एंड सुनो बच्चों। ओके, देखो बच्चों, टा से टोकरी, टा से टमाटर, टा से टोकरी, टा से टमाटर, टा ठा, ठा से ठठेरा, ठा से ठप्पा, डा, डा से डिब्बा, डा से डमरू, डा डा, ढा से ढक्कन, ढा से डाल, ना, ता से तलवार, ता से तलवार, ता से तराजू, ता से तराजू। ओके बच्चों, था दुड्ड था तारे मेले पूर्ति मात्र हाकिल नोड़ी। ता से थाली, था से थैली, था से थाली, था से थैली। ओके बच्चों, दा से दरवाजा, दा से दिया, दा से दरवाजा, दा से दिया। ओके, दा धा, धा से धनुष, धा से धनुष, धा से धन, धा से धन। ना से नयन, ना से नयन, ना से नल, ना से नल। पा से पतंग, पा से पपीता, पा से पतंग काइट, पा से पपीता पपाइन, फा से फल फूल, फा से फूल, फा से फल। ओके बच्चों, बा से बतक, भा से बकरी, भा से बतक, बा से बकरी, फा से फूल और फल, बा से बतक और बकरी। बा भा दुड्ड बा, भा से भालू, भा से भवन। मा से मछली, मा से मटर, मा से मछली, मा से मटर। या से यति, या से यज्ञ, या से यति, या से यज्ञ। समझ गए बच्चों? रा, रा से राखी, रा से रथ, रा से राखी, रा से रथ। ला, ला से लड़का, ला से लड्डू, ला से लड़का, ला से लड्डू। वा से वीणा, वा से वट, वा से वीणा, वा से वट। शा से शहनाई, शा से शलगम, शा से शहनाई, शा से शलगम।
ओके बच्चों, सुनो बच्चों, शा से षटकोणा, शा से षटदल, सा से सफेरा, सा से सड़क, शा से षटकोणा, शा से षटदल, सा से सफेरा, सा से सड़क। हाँ, हाँ से हथौड़ा, आ से हल, क्षा से क्षत्रिया, क्षा से क्षितिजा, क्षात से क्षत्रिया, क्षा से क्षितिजा। त्रा, त्रा से त्रिशूला, त्रा से त्रिकोणा, त्रिशूला और त्रिकोणा। ज्ञा, ज्ञा से विज्ञान, ज्ञा से विज्ञान, साइंस, ज्ञा से ज्ञानेश्वर, ज्ञा से ज्ञानेश्वर, श्रा से श्रवण कुमार, श्रा से श्रमिक, श्रा से श्रवण कुमार, श्रा से श्रमिक। बच्चों, इनका इन अक्षरों का पदवालयों को प्रैक्टिस कीजिए, 5-5 टाइम लिखो। बच्चों, आ से श्रा तक सभी पदों को 5-5 टाइम 5 बार लिखो, कंपलसरी। ओके, सभी पदों को 5 बार लिखो, एक पद को 5 टाइम, एक पद को 5 टाइम, दिस टाइम। ओके, आज नई चैप्टर 4th, स्वर और उनकी मात्राएं। बच्चों, पिछली कक्षा में, पिछली पीरियड में स्वर का परिचय हुआ था उनको, उनका मात्रा ये। अब सुनो बच्चों और देखो बच्चों, अ, बच्चों नए चैप्टर 4th चैप्टर में स्वर और उनके मात्राएं, उनकी मात्राएं 12 कड़ी लिखने में मददगार होंगे। ನಾವು 12 ಕಡಿ ಬರಿಬೇಕಾದ್ರೆ ಈ ಮಾತ್ರೆಗಳನ್ನು ಬಳಸ್ಕೋತೀವಿ, ಈ ಮಾತ್ರೆಗಳನ್ನು ಬಳಸ್ಕೊಂಡೆ ನಾವು 12 ಕಡಿ ಬರೆಯೋದು, 12 ಕಡಿ ಬಳಸ್ಕೊಂಡೆ ತಾನೇ ನಾವು ಪದಗಳನ್ನೆಲ್ಲ ರಚನೆ ಮಾಡೋದು, ಅಕ್ಷರ ಮತ್ತು ವರ್ಣಮಾಲೆ ಮತ್ತು 12 ಕಡಿನ ಬಳಸ್ಕೊಂಡು ಪದಗಳನ್ನ ಬರೀತೀವಿ. ಓಕೆ ಬಚ್ಚೋ, ಅ, ಆಕಿ ಮಾತ್ರ ಇಸ್ ತರ ಹೈ, ಫಸ್ಟ್ ಒನ್, ಅ, ಆಕಿ ಮಾತ್ರ. ಬಚ್ಚೋ ದೇಖೋ, ನಾನು ಈ ಪೇಪರ್ಸನ್ನು ನಿಮಗೆ ಸೆಂಡ್ ಮಾಡಿದ್ದೀನಿ, ಮಾಡ್ತೀನಿ ಕೂಡ. ಆಕಿ ಮಾತ್ರ ಇಸ್ ನೀಚೆ ಹೈ ದೇಖೋ ಬಚ್ಚೋ, ಅ, ಆಕಿ ಮಾತ್ರ, ಮೇಲೆ ಒಂದು ಗೆರೆ ಹಾಕಿದ್ದಾರೆ ನೋಡು, ಅದು ಅ, ಆ, ಮೇಲೆ ಒಂದು ಗೆರೆ ಪ್ಲಸ್ ಕೆಳಗಡೆ ಒಂದು ಗೆರೆ, ಅ, ಆ, ಎರಡನೇ ಹಾ ದೊಡ್ಡಕ್ಕೆ ದೊಡ್ಡ ಹಾಗೆ ಮಾತ್ರೆ, ಅದ್ರ ಕೆಳಗಡೆನೆ ಇದೆ ನೋಡಿ, ಈಕೆ ಮಾತ್ರ ಕಾ ಇಸ್ ತರ ಹೈ ದೇಖೋ, ಇಸ್ಕೆ ನೀಚೆ, ಈಕೆ ನೀಚೆ, ಈಕೆ ಮಾತ್ರ ಕೂಡ ಅಲ್ಲೇ ಇದೆ, ಅಬ್ಸರ್ವ್ ಮಾಡಿ. ಊಕೆ ಮಾತ್ರ ಕಾ ಚಿತ್ರ ಹೈ ದೇಖೋ, ಊಕೆ ಮಾತ್ರ ಕಾ ಅಕ್ಷರಕ್ಕೆ ನೀಚೆ ಮಾತ್ರ ಏ ಹೈ ದೇಖೋ ಬಚ್ಚೋ, ಊ, ಅ, ಆ, ಇ, ಇ, ಉ, ಉ, ರು, ರುಕಿ ನೀಚೆ ದೇಖೋ ಬಚ್ಚೋ, ಉನ್ಕಿ ಮಾತ್ರ ಏ ಚಿತ್ರ ಹೈ, ರು, ಎ, ಏಕೆ ಮಾತ್ರ ಮೇಲೆ ಕೊಂಬಿದೆ ನೋಡಿ, ಐ, ಏಕೆ ಬಾತ್ ಐ, ಹೈಗೆ ಮೇಲೆ ಎರಡು ಕೊಂಬಿದೆ ನೋಡಿ, ಒಂದು ಅಡ್ಡಗೆರೆ ಮೇಲೆ ಎರಡು ಕೊಂಬಿದೆ, ಓ, ಒಂದು ನೀಚೆಗೆರೆ ಮೇಲೆ ಅಡ್ಡ,
ಅಡ್ಡ ಕೆಳಗಡೆ ನೀಚೆಗಿರೆ ಮತ್ತು ಮೇಲ್ಗಡೆ ಕೊಂಬಿದೆ ಓ ಔ ಎರಡಿದೆ ಅವುಗೆ ಎರಡು ಮೇಲೆ ಕೊಂಬನ್ನು ಕೊಡಲಾಗಿದೆ ಬಾದ್ ಮೇ ಅಯೋಗ್ ವಾಹಕ ಹೈ ಇಸ್ಮೇ ಅನುಸ್ವರ ಔರ್ ವಿಸರ್ಗ ಆತಾ ಹೈ ಆತೆ ಹೈ ದೇಖೋ ಬಚ್ಚೋ ಆಕೆ ಊಪರ್ ಏಕ್ ಬಿಂದು ಹೈ ದೇಖೋ ಬಚ್ಚೋ ಆಕೆ ಊಪರ್ ಏಕ್ ಬಿಂದು ಹೈ ಹಮ್ ಏಕ್ ಬಿಂದು ಲಗಾನೆ ಹಮ್ ದೋ ಬಿಂದು ಲಗಾನೆ ಆಹಾ ಎರಡು ಬಿಂದು ಇಟ್ಟರೆ ಆಹಾ ಆಗತ್ತೆ देखो बच्चों नए चैप्टर स्वर और उनकी मात्राएं सेकंड पेज देखो स्वर और उनकी मात्राएं पढ़ो और समझो आ आ आ आ इधे एरडने आ आगे नोड़ी मेले वंद अड्डा ಮತ್ತು ಕೆಳಗಡೆ ಅಡ್ಡಗೆರೆ ಬಂದಿದೆ आ का प्लस मात्राएं कान काक दीर्घ का इधे आ आ फर्स्ट ने आ ಹಾಗೆ ಒಂದೇ ಇತ್ತು ಮೇಲ್ಗಡೆ ಮಾತ್ರ ಹಾಗೆ ಮೇಲೆ ಮತ್ತು ಕೆಳಗಡೆ ಎರಡು ಮಾತ್ರೆಯೇ ಇದೆ ಆ ಮಾತ್ರೆ ಸೇರಿದೆ ಕಾನ್ ಹಾ ಅಲ್ವಾ ಎರಡನೇ ಹಾ ಕಾನ್ ಕ ಕಾ ದೀರ್ಘ ಕ ನ ಕ ಪ್ಲಸ್ ಮಾತ್ರೆ ಕಾನ್ ನ ಪ್ಲಸ್ ಮಾತ್ರೆ ನಾವ್ ನಾಗ್ ದೀರ್ಘ ನ ವಾ ನಾವ್ ಕಾನ್ ಅಂದ್ರೆ ಕಿವಿ ನಾವ್ ಅಂದ್ರೆ ದೋಣಿ ಬಾದ್ಮೆ ಗಾಜರ್ ಗಾಕ್ತಿರ್ಗ ಗಾ ಜ ರ ಗಾಜರ್ ಇಲ್ಲಿ ಮಾತ್ರೆಗಳನ್ನ ನೋಡ್ಬೇಕು ಮಕ್ಕಳೇ ಗ ಪ್ಲಸ್ ಮಾತ್ರೆ ಗಾಕ್ತಿರ್ಗ ಗಾ ಜ ರ ಗಾಜರ್ नाग ना प्लस मात्रा मात्रा ये इज इक्वल टू नाग दीर्घ ना ख नाक अंद्रे नोस गाजर अंद्रे कैरेट इस नीचे आ आ आ आ एरडने आ बलसी आ एरडने आ मात्रा गळन्ना बलसी ಒಂದಷ್ಟು ಪದಗಳನ್ನು ಕೊಡಲಾಗಿದೆ ಕೆಳಗಡೆ ನೋಡಿ देखो बच्चो ಪದ ಹೈ ಕಾಮ್ ಕಾಕ್ತಿರ್ಗಮ್ ಕಾ ಮ ಕಾಮ್ ಗಾಸ್ ಗಾಕ್ತಿರ್ಗ ಗಾ ಸ ಕಾಮ್ ದೇಖೋ ಬಚ್ಚೋ ಏಕ್ ಬಾರ್ ಕಾಮ್ ಗಾಸ್ ಚಾರ್ ಸಾತ್ ಬಾಲ್ ಆ ಆ ಎರಡನೇ ಆ ಮಾತ್ರ ಏನ ಬಳಸಿ ಬರೆದಿರುವಂಥ ಪದಗಳು ಗಾಯ್ ಆಮ್ ಚಾಲ್ ಚಾಯ್ ಜಾಲ್ ಮಾನವ್ ಬಾದಲ್ ಚಾವಲ್ ಚಾದರ್ ಪಾಲಕ್ ಕಾಗಜ್ ಕಾಜಲ್ ಬಾಲಕ್ ಜಾನ್ವರ್ ಪಾಠಶಾಲಾ ಓಕೆ ಬಚ್ಚೋ ಇಲ್ಲೆಲ್ಲ ಎರಡನೇ ಆ ಆದಲ್ಲಿ ಬಳಸುವಂಥ ಮಾತ್ರೆಯೇ ಬಳಸಿ ಈ ಪದಗಳನ್ನು ಬರೆಯಲಾಗಿದೆ ಕಾಮ್ ಕಾಮ್ ಅಂದ್ರೇನು ಕೆಲಸ ವರ್ಕ್ ಇಸ್ ಪದಕ ಕನ್ನಡ ಅರ್ಥ ಔರ್ ಇಂಗ್ಲಿಷ್ ಅರ್ಥ ದೇಖೋ ಬಚ್ಚೋ ಕಾಮ್ ಇಸ್ಕ ಕನ್ನಡ ಅರ್ಥ ಕೆಲಸ ಇಂಗ್ಲಿಷ್ ಅಂಗ್ರೇಜಿ ಮೇ ಅರ್ಥ ವರ್ಕ್ ಓಕೆ ಬಾದ್ ಮೇ ಗಾಸ್ ಗಾಸ್ ಮೀನ್ಸ್ ಗಾ ಪ್ಲಸ್ ಮಾತ್ರೆ ಸ ಗಾಸ್ ಹುಲ್ಲು ಚ ಗ್ರಾಸ್ ಚ ಪ್ಲಸ್ ಮಾತ್ರೆ ರ ಚಾರ್ ಇಸ್ ಚಾಪ್ಟರ್ ಬಿ ಚಾರ್ ಹೇ ಏಕ್ ದೋ ತೀನ್ ಚಾರ್ ಓಕೆ ಚಾರ್ ನಾಲ್ಕು ಫೋರ್ ಚಾರ್ ಅಂದರೆ ಸಾ ಪ್ಲಸ್ ಮಾತ್ರೆ ಥಾ ಸಾತ್ ಸಾತ್ ನಂಬರ್ ಸಾತ್ ಮೀನ್ಸ್ ಸೆವೆನ್ ಏಕ್ ದೋ ತೀನ್ ಚಾರ್ ಪಾಂಚ್ ಛೇ ಸಾತ್ ಓಕೆ ಏಳು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು
सात सेवन योड़ू। नेक्स्ट बा प्लस मात्रा ये ल बाल बाल अंदरे कूदलू कूदलू बाल हेर इंग्लिश अली। नेक्स्ट गा प्लस मात्रा ये या गाय गाय अंदरे मने लीदी अल्वा आकलू हाल कुड़ीतिरला यल्ला अदेल्लिंदा बरुत्ते गाय कोडुत्ते गाय कौ ಹೌದಲ್ವಾ ಆಮ್ ಈ ಸೀಸನಲ್ಲಿ ಹೆಚ್ಚಿಗೆ ಸಿಗೋದು ಯಾವ ಹಣ್ಣು ಇದೇ ಹಣ್ಣು ವರ್ಷಕ್ಕೊಂದೇ ಸಲ ಸಿಗೋದು ಬನಾನಾ ಥರ ಇಯರ್ ಫುಲ್ಲು ಸಿಗಲ್ಲ ಸರ್ವಕಾಲಿಕವಾಗೂ ಬನಾನಾ ಸಿಗುತ್ತೆ ಆದರೆ ಆಮ್ ಈ ಸೀಸನಲ್ಲಿ ಮಾತ್ರ ಸಿಗೋದು ಏಪ್ರಿಲ್ ಮೇ ಓಕೆ ಆಮ್ ಆ ಪ್ಲಸ್ ಮಾತ್ರ ಎ ಮಾ ಆಮ್ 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 ಮೀನ್ಸ್ ಆಮ್ ಕೆ ಕನ್ನಡ ಅರ್ಥ ಮಾವು ಮಾವು ಮಾವಿನ ಹಣ್ಣು ಅಂಗ್ರೇಜಿ ಮೇ ಮ್ಯಾಂಗೋ ಚಾಲ್ ಚಾಲ್ ಕ ಮತ್ಲಬ್ ತೊಗಟೆ ಮರದಲ್ಲಿ ಸಿಪ್ಪೆ ಇರುತ್ತಲ್ಲ ತೊಗಟೆ ಮೇಲ್ಗಡೆ ಬಂದಿರುತ್ತಲ್ಲ ಚಕ್ಕೆ ಅಂತೀವಲ್ಲ ಅದು ತೊಗಟೆ ಚಾಯ್ ಚಾಯ್ ಅಂದರೆ ಚಾ ಪ್ಲಸ್ ಮಾತ್ರ ಎ ಯಾ ಚಾಯ್ ಚಾಯ್ ಅಂದರೆ ಟೀ ಕುಡಿತೀವಲ್ಲ ಅದು ಜಾಲ್ ಜಾ ಪ್ಲಸ್ ಮಾತ್ರ ಎ ಜಾಕ್ ದೀರ್ಘ ಜಾ ಲ ಜಾಲ್ ಜಾಲ್ ಅಂದರೆ ಬಲೆ ಗಾ ಪ್ಲಸ್ ಮಾತ್ರ ಎ ಗಾಕ್ ದೀರ್ಘ ಗಾ ಯ ಗಾಯ್ ಆ ಪ್ಲಸ್ ಮಾತ್ರ ಎ ಮ ಆಮ್ ಮ್ಯಾಂಗೋ ಚಾ ಪ್ಲಸ್ ಮಾತ್ರ ಎ ಲ ಜಾಕ್ ದೀರ್ಘ ಚಾ ಪ್ಲಸ್ ಲ ಚಾಲ್ ಆಗ್ತಿರ್ಗ ಆ ಪ್ಲಸ್ ಮ ಆಮ್ ಚಾಯ್ ಚಾಕ್ತಿರ್ಗ ಚಾ ಪ್ಲಸ್ ಮಾತ್ರ ಎ ಯಾ ಚಾಕ್ತಿರ್ಗ ಚಾ ಯಾ ಚಾಯ್ ಜಾ ಪ್ಲಸ್ ಮಾತ್ರ ಎ ಜಾಕ್ತಿರ್ಗ ಜಾ ಲ ಜಾಲ್ ಬಲೆ ಓಕೆ ಮಾ ಪ್ಲಸ್ ಮಾತ್ರ ಎ ನ ವ ಮಾಕ್ತಿರ್ಗ ಮ ನ ವ ಮಾನವ್ ಮಾನವ್ ಯಾರು ನಾವೇ ಮಾನವರು ಮ್ಯಾನ್ ಹ್ಯೂಮನ್ ಓಕೆ ಬಾದಲ್ ಬಾ ಬಾಕ್ತಿರ್ಗ ಮಾತ್ರ ಎ ದ ಲ ಬಾಕ್ತಿರ್ಗ ಬಾ ದ ಲ ಬಾದಲ್ ಬಾದಲ್ ಮೀನ್ಸ್ ಕ್ಲೌಡ್ಸ್ ಮೋಡ ಬಾದಲ್ ಬಾದಲ್ ಕೆ ಬಾತ್ ಚ ಮಾತ್ರ ಎ ವಾ ಲ ಚಾವಲ್ ಚಾಕ್ ತಿರ್ಗ ಚಾ ವಾ ಲ ಚಾವಲ್ ಚಾವಲ್ ಅಂದರೆ ಅಕ್ಕಿ ಊಟ ಮಾಡ್ತೀವಲ್ಲ ಅಕ್ಕಿ ಚಾ ಮಾತ್ರ ಎ ಧ ರ ಚಾದರ್ ಚಾದರ್ ಅಂದರೆ ಚಾಕ್ ತಿರ್ಗ ಚಾ ದ ರ ಚಾದರ್ ಚಾದರ್ ಅಂದರೆ ಚಾಪೆ ಹಾಸ್ಕೊಳ್ತೀವಲ್ಲ ಹಾಸ್ಕೊಂಡು ಮಲ್ಕೊಳ್ಳೋದಕ್ಕೆಲ್ಲ ಯೂಸ್ ಮಾಡ್ತೀವಲ್ಲ ಚಾದರ್ ಚಾವಲ್ಗೆ ಅಕ್ಕಿ ರೈಸ್ ಚಾದರ್ಗೆ ಚಾಪೆ ಮ್ಯಾಟ್ಸ್ ಓಕೆ ಪಾಲಕ್ ಪ ಪ್ಲಸ್ ಮಾತ್ರ ಎ ಲ ಖ ಪಾಲಕ ಪಾಕ್ತಿರ್ಗ ಪ ಲ ಖ ಪಾಲಕ ಪಾಲಕ್ ಪೋಷಕರು ನಮ್ಮ ಪೋಷಕರು ಪಾಲಕ್ ಮಾತಾ ಪಿತ ಪಾಲಕ್ನೇ ಅವ್ರೇ ತಾನೆ ಪೋಷಣೆ ಮಾಡೋದು ನಮ್ಮನ್ನ ಪೋಷಕರು ಪಾಲಕ್ ಓಕೆ ಕಾಗಜ್ ಕಾ ಪ್ಲಸ್ ಮಾತ್ರ ಎ ಘ ಝ ಕಾ ತಿರ್ಗ ಕ ಘ ಝ ಕಾಗಜ್ ಕಾಗಜ್ ಅಂದರೆ ಪೇಪರ್ ಇದೆ ನೋಡ್ತಾ ಇದ್ರಲ್ಲ ಅದೇ ಕಾಗಜ್ ಹಾಳೆ ಕಾಜಲ್ ಕಾ ಪ್ಲಸ್ ಮಾತ್ರ ಎ ಜ ಲ ಕಾಜಲ್ ಕಾಕ್ತಿರ್ಗ ಕ ಜ ಲ ಕಾಜಲ್ ಹೆಣ್ಮಕ್ಳು ಹಚ್ಕೋತಾರಲ್ಲ ಕಣ್ಣಿಗೆ ಕಾಜಲ್ ಪಾಪಗಳಿಗೆಲ್ಲ ಹಣಗಿಡ್ತಾರಲ್ಲ ಕಪ್ಪುದು ಅದು ಕಾಜಲ್ ಬಾಲಕ್ ಬಾ ಮಾತ್ರ ಎ ಲ ಖ ಬಾಲಕ್ ಬಾಕ್ತಿರ್ಗ ಬಾ ಲ ಕ
ಬಾಲಕ ಬಾಲಕ ಅಂದರೆ ಹುಡುಗ ಹುಡುಗ ಅಂದರೆ ಬಾಯ್ ಓಕೆ ಜಾನ್ವರ್ ಜ ಮಾತ್ರ ಎ ನ ವ ರ ಜಾನ್ವರ್ ಜಾಗ್ತಿರ್ಗ ಜ ನ ವ ರ ಜಾನ್ವರ್ ಜಾನ್ವರ್ ಅಂದರೆ ಏನು ಪ್ರಾಣಿಗಳು ಓಕೆ ಅನಿಮಲ್ಸ್ ಓಕೆ ಜಾನ್ವರ್ ಮೀನ್ಸ್ ಪ್ರಾಣಿಗಳು ಅನಿಮಲ್ಸ್ ಹಿಂದಿ ಮೇ ಜಾನ್ವರ್ ನೆಕ್ಸ್ಟ್ ಪದ ಪಾಠಶಾಲಾ ಪ ಮಾತ್ರ ಎ ಟ ಶ ಮಾತ್ರ ಎ ಲ ಅಗೇನ್ ಮಾತ್ರ ಎ ನೋಡಿ ಅದರಲ್ಲಿ ಕಲರ್ ಚೇಂಜ್ ಆಗಿ ಮಾತ್ರ ಎಗಳು ಇರೋ ಪ್ಲೇಸಲ್ಲಿ ಮಾತ್ರ ಬೇರೆ ಕಲರಲ್ಲಿ ಕೊಡ್ತಾರೆ ಬೇಗ ಐಡೆಂಟಿಫೈ ಮಾಡೋದಕ್ಕೋಸ್ಕರ ಓಕೆ ಪಾಠಶಾಲಾ ಪಾಠಶಾಲಾ ಅಂದರೆ ಸ್ಕೂಲು ಶಾಲೆ ಪಾಕ್ ದೀರ್ಘ ಪ ಠ ಶಾಕ್ ದೀರ್ಘ ಶ ಲಕ್ ದೀರ್ಘ ಲ ಪಾಠಶಾಲಾ ಅವ್ರೇಕ್ ಬಾರ್ ಸುನೋ ದೇ ದೇ ಸುನೋ ಬಚ್ಚೋ ಕಾಮ್ ಗಾಸ್ ಚಾರ್ ಸಾತ್ ಬಾಲ್ ಗಾಯ್ ಆಮ್ ಚಾಲ್ ಚಾಯ್ ಜಾಲ್ ಮಾನವ್ ಬಾದಲ್ ಚಾವಲ್ ಚಾದರ್ ಪಾಲಕ್ ಪೇರೆಂಟ್ಸ್ ಕಾಗಜ್ ಕಾಜಲ್ ಬಾಲಕ್ ಜಾನ್ವರ್ ಪಾಠಶಾಲಾ ಬಚ್ಚೋ ದೇಖೋ ನೋಡಿ ಅಲ್ಲಿ ಕಾ ಮತ್ತು ಬೇರೆ ಕಲರ್ ಲೈನಲ್ಲಿ ಬ್ಲೂ ಕಲರ್ ಲೈನಲ್ಲಿ ಒಂದು ಅದು ಒಂದು ಗೆರೆ ಹಾಕಿದ್ದಾರೆ ಅವೆಲ್ಲ ಮಾತ್ರಾಯಗಳು ಅ ಆ ಎರಡನೇ ಆಗೆ ಸಾಕ್ತಿರ್ಗ ಸ ಆಗ್ತಿರ್ಗ ಆ ಬಾಕ್ತಿರ್ಗ ಬಾ ಜಾಗ್ತಿರ್ಗ ಜ ಪಾಕ್ತಿರ್ಗ ಪ ಜಾಗ್ತಿರ್ಗ ಚ ಜಾಗ್ತಿರ್ಗ ಜ ನೋಡಿ ಹಿಂಗೆ ರ್ಯಾಂಡಮ್ ಅಲ್ಲಿ ಅಲ್ಲೊಂದು ಇಲ್ಲೊಂದು ಅಕ್ಷರ ನೋಡಿದ್ರಿ ಎಲ್ಲ ಕಡೆ ದೀರ್ಘ ಓಕೆ ಶಾಕ್ ದೀರ್ಘ ಶಾ ಲಾಕ್ ದೀರ್ಘ ಲಾ ಬಾಕ್ ದೀರ್ಘ ಬಾ ಕಾಕ್ ದೀರ್ಘ ಕ ಮಾಕ್ ದೀರ್ಘ ಮಾ ಬಾಕ್ ದೀರ್ಘ ಬಾ ಗಾಕ್ ದೀರ್ಘ ಗಾ ಗಾಕ್ ದೀರ್ಘ ಘಾ ಕಾಕ್ ದೀರ್ಘ ಖ ಎಲ್ಲ ರ್ಯಾಂಡಮ್ ನೋಡ್ರಿ ಎಲ್ಲ ಕಡೆ ದೀರ್ಘ ಎರಡನೇದು ಅ ಆ ಅಂದಂಗೆ ಕ ಖ ಎರಡನೇ ಕ ಬರಿಬೇಕಾದ್ರೆ ಬರುವಂತ ಬಾರ ಕಡಿ ಬರಿಬೇಕಾದ್ರೆ ಇವುಗಳು ಇವುಗಳನ್ನು ಯೂಸ್ ಮಾಡಿಕೊಂಡೆ ನಾವು ಬಾರ ಕಡೆ ಬರೆಯೋದು ಇವುಗಳನ್ನ ಅಬ್ಸರ್ವ್ ಮಾಡಬೇಕು ಮಕ್ಕಳೇ ಓದ್ಕೊಳ್ಳಿ ಏಕ್ ಬಾರ್ ಲಿಖೋ ಹೋಮ್ವರ್ಕ್ ಇದು ಈ ಪದಗಳನ್ನೆಲ್ಲ ಬರೀರಿ ಹಿಂದೆ ಪಿಚಲಿ ಕಕ್ಷಾ ಮೇ ಆಸೆ ಶಾತಕ್ ಸಬಿ ಪದೋಂಕೋ ಫೈವ್ ಫೈವ್ ಟೈಮ್ ಲಿಖೋ ಅವ್ರು ಇಸ್ ಪದೋಂಕೋ ದೋ ಬಾರ್ ಲಿಖೋ ಓಕೆ ಥ್ಯಾಂಕ್ ಯು